ಕೋಪ ಇದ್ದಿದ್ದು ನನ್ನ ಮೇಲೆ. ನೀನ್ ನನ್ನ ಮೇಲೆ ಕಾರ್ ಹಚ್ಚಿದ್ರು ನಾನ್ ಬೇಜಾರು ಮಾಡ್ಕೊತಿರ್ಲಿಲ್ಲ. ಹೂ ಅರಳಿ ಬಾಡೋದ್ರೊಳಗೆ ಸತ್ತವನ ಎದೆ ಮೇಲೆ ಮಲಗಿ ಅವನ್ನ ಸ್ವರ್ಗ ಸೇರ್ಸುತ್ತೆ. ದೇವ್ರ ಪಾದನ್ ಸೇರಿ ಭಕ್ತನ್ನ ಕಾಪಾಡುತ್ತೆ. ಹೆಣ್ಣಿನ ಮುಡಿ ಏರಿ ಮುತ್ತೈದತನ ಕೊಡುತ್ತೆ. ಅಂತ ಹೂವನ್ನ ನಾಶ ಮಾಡ್ಬಿಟ್ಟಿಯಲ್ಲ. ನಿನ್ ಕೈಯಾರ ಒಂದ್ ಗಿಡನ ಬೆಳೆಸಿ ಅದ್ರಲ್ಲಿ ಹೂ ಬಿಡೋವರೆಗೂ ಈ ಮನೆ ಬಿಟ್ಟು ಕದಲೋ ಆಗಿಲ್ಲ. ದುರಾಂಕರ ಜೊತೆ ಸ್ವಲ್ಪ ಛಲ ಅನ್ನೋದಿದ್ರೆ ಗಿಡ ಬೆಳೆಸ್ ತೋರ್ಸು. ಎಷ್ಟೋ ದಿಮಾಕು ನಿನ್ಗೆ. ಕಂಡವ್ರ ಮನೆ ಹುಡುಗಿ ಕರ್ಕೊಂಡ್ ಬಂದು ನನ್ನ ಎದುರಿಗೆ ಕಾಲ್ ಕಟ್ಕೊಂಡ್ ಮಲ್ಗಿದ್ಯಾ. ಎಲ್ಲ ನನ್ನ ತಂಗಿ ಗುರುಡಾಗ್ ಬಿಸಿ ಮುಡ್ಸಿದ್ರೆ ಮೈಯಲ್ಲಿರೋ ಕೊಬ್ಬು ತಾನಾಗೆ ಕರ್ಗೋಗುತ್ತೆ. ಮೈ ಮುಡ್ದವ್ರ ಗತಿ ಏನಾಗುತ್ತೆ ಅಂತ ಮನೇಲಿರೋರು ನೋಡಿನೂ ಗೊತ್ತಾಗ್ಲಿಲ್ವಾ? ನಿಮಗ್ ನಿಮ್ ತಂಗಿ ಬೇಕಲ್ವಾ? ಬಂದ್ರೆ ಕರ್ಕೊಂಡೋಗಿ. ಬಾಮ್ಮ. ನಾನ್ ಬರೋದಿಲ್ಲ. ಹುಚ್ಚುಚ್ಚ ಮಾತಾಡ್ಬೇಡ, ನಡಿ ಮನೆಗೆ. ಸದ್ಯಕ್ಕಿದೆ ನನ್ ಮನೆ. ಸರ್ವತ್ನಲ್ಲಿ ಬಿಡಿಸ್ಕೊಂಡ್ ಬಂದಿರಲ್ಲ ಸಾವುಕಾರ್ರೆ. ಅವ್ರ ಇಲ್ಲಿ ಇರ್ತೀನಿ ಅಂದ್ಮೇಲೆ ನಮ್ಗೇನ್ ಕೆಲಸ? ನಡ್ರಿ ಹೋಗವ. ಬಂದ ಹೋಗೋಣ. ಗಾಬರಿ ಆಗ್ಬೇಡಿ, ನಾನ್ ಮನೆಗೆ ಬರ್ತೀನಿ. ಬರೀ ಕೈಲಲ್ಲ, ಅವನ ತಲೆ ಸಮೇತ. ಬೇಷ್, ಅಣ್ಣನ್ಗೆ ತಕ್ಕ ತಂಜೆಲ್ಸ್ಕೊಂಡೆ. ನೀನ್ ಯಾವಾಗ ಅವನ್ ತಲೆ ತರ್ತೀವ ಅಂತ ನಾವು ತುಯಿಗಾಲ ಕಾಯ್ತಾ ಇರ್ತೀವಿ. ಬೇಗ ಬಂದ್ಬಿಡು ಅಣ್ಣ. ವಿಷಸರ್ಪನೆ ಮಲ್ಲನ ಮಡಿಲಲ್ಲಿ ಮಲಗುತ್ತೆ. ಇವಳು ಹೆಣ್ಣು, ಅವನನ್ನು ಕೊಲ್ಲಕ್ಕಾಗತ್ತಾ? ನಂದಾದೀಪ ಮನೆ ಬೆಳಗುತ್ತೆ ಅನ್ಕೊಂಡಿದ್ದೆ, ಆದ್ರೆ ನೀನು ಬೆಂಕಿ ಬಿಟ್ರೆ ಊರನ್ನೇ ಸುಟ್ಟು ಬಿಡ್ತೀಯ. ನಿನ್ನ ಯಾಕೆ ದಾರಿಗೆ ತರಬೇಕು ಅಂತ ನನಗೆ ಗೊತ್ತು. ಈ ಊರಿನಲ್ಲಿ ಪೋಷಿಸೋ ವಿಷ್ಣುನು ನಾನೇ, ಮೋಕ್ಷೋ ಶಿವನು ನಾನೇ. ನಿನ್ನ ಅಣ್ಣಂದ್ರೆ ನನ್ನ ಮೈಯಿಂದ ಒಂದು ಅಣಿ ಬೆವರು ಇಳಿಸ್ಬೇಕಂದ್ರು ಇನ್ನೊಂದು ಜನ್ಮ ಎತ್ತಿ ಬರಬೇಕು. ಇವತ್ತು ನಿನ್ನ ಯಾರು ಕಾಪಾಡಕ್ಕಾಗಲ್ಲ.
ಹೆಣ್ಣಿಗಿರ್ಬೇಕಾದ ನಾಚಿಕೆ, ದೇಹಕ್ಕಿರ್ಬೇಕಾದ ಹೆಣ್ತನ. ಯಾವ ಹೂಗಳನ್ನ ನೀನು ಹೊಸ್ಕಾಕಿದ್ಯೋ ಅದೇ ಹೂಗಳು ಸತ್ತು ನಾರ್ತಿದ್ದ ನಿನ್ನ ಹೆಣ್ತನನ ಬಡ್ದೆಪ್ಸಿದೆ. ಮನೆಗೆ ಜ್ಯೋತಿ, ಬಾಳಿಗೆ ಸಂಗಾತಿ ಆಗ್ಬೇಕಾದ ಹೆಣ್ಣು ಗಂಡುಬೇರಿ ಆದ್ರೆ ಸೃಷ್ಟಿಗೆ ಅವಮಾನ. ನಾನು ಮನಸ್ಸು ಮಾಡಿದ್ರೆ ನೀನೇನ್ ಬೇಕಾದ್ರೆ ಮಾಡಬಹುದು, ಆದ್ರೆ ಹೆಣ್ಣನ್ನ ಆದಿಶಕ್ತಿಯಿಂದ ಪೂಜಿಸೋ ಭಕ್ತ ನಾನು, ತಾಯಿಯಿಂದ ಪ್ರೀತಿಸೋ ಮಗ ನಾನು. ನೀನೇ ಅಲ್ಲ, ಆ ಮೇನಕನ ಕೆಳಗಿಳಿದು ಬಂದ್ರು ಕದಲೋ ವಿಶ್ವಾಮಿತ್ರ ನಾನಲ್ಲ. ಚಿಗುರಿರೋ ಹೆಣ್ತನ ಹಣ್ಣು ಮಾಡ್ತೀಯೋ, ಬೆಳೆದ್ ನಿಂತಿರೋ ದುರಾಂಕರಣ ಸಾಕ್ತೀಯೋ, ಯೋಚನೆ ಮಾಡು. ನೋಡ್ದ್ಯಮ್ಮ, ಮಲ್ಲ ಕಲ್ಲನ್ನ ಶಿಲೆ ಮಾಡ್ಬಿಟ್ಟ. ಪ್ರೀತಿ ಭಕ್ತಿ ತುಂಬಿ ತುಡುಕಾಡೋ ಈ ಮನೆಗೆ ನನ್ನ ಸೇರಿಸಿದ್ದು ನೀನು. ವಿದ್ಯೆ ಕಲಿಯಕ್ ಹೋಗಿ ನಮ್ ಸಂಸ್ಕೃತಿನೇ ಮರ್ತ್ಬಿಟ್ಟಿದೆ. ಆವತ್ತು ನೀನು ಕೊಲ್ಲೋ ಪಾಪ ಮಾಡಿದ್ರೆ ಇವತ್ತು ಪೂಜೆ ಮಾಡೋ ಪುಣ್ಯ ಸಿಗ್ತಿರ್ಲಿಲ್ಲ. ಉಪ್ಪಿಗೆ ಪಾಕೊಂಬಿಟ್ಟಿ ಅಪ್ಪಯ್ಯ. ನೀವೆಲ್ಲಿ ಬಿಡ್ತೀರಾ? ಬಾಮ್ಮ, ನಮ್ ಜೊತೆ ಊಟ ಮಾಡ್ಬಾ. ನಮ್ಮೆಲ್ಲರ ಮನಸ್ಸು, ನಮ್ಮೆಲ್ಲರ ಹೃದಯ, ನಮ್ಮೆಲ್ಲರ ಪ್ರೀತಿನೂ ಒಂದೇ ಅಮ್ಮ. ನಾವು ಮಾಡೋ ಊಟನೂ ಒಂದೇ ಅಮ್ಮ. ಕುಂಕುಮ ಹಣೆಗೆ ಶೋಭೆ. ಅವ್ವ, ಸೆರಗ್ ಹಿಡಿಯಮ್ಮ. ಬೆಲ್ಲದ ಅಚ್ಚು ಮನೆಯ 4 ಗೋಡೆಗಳಿದ್ದ ಹಾಗೆ ನೀನು ಹೋಗೋ ಮನೇನು ಇಷ್ಟೇ ಸಿಹಿಯಾಗಿ ಭದ್ರವಾಗಿ ನೋಡ್ಕೊಮ್ಮ. ಅಕ್ಕಿ ಅರದ್ರೆ ರೊಟ್ಟಿ ಆಗತ್ತೆ, ಬೆಂದ್ರೆ ಅನ್ನ ಆಗತ್ತೆ, ಯಾವ ರೂಪ ಪಡೆದ್ರೂ ಹೊಟ್ಟೆ ತುಂಬತ್ತೆ. ಹೆಣ್ಣು ಹಾಗೆ ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಯಾವ ರೂಪದಲ್ಲಿದ್ರು ಮನೆ ಬೆಳಗ್ಲೇಬೇಕು. ನಿನ್ನ ಮನೇಲಿದ್ದ ಸ್ವಲ್ಪ ದಿನವೇ ಆದ್ರೂ ನಮ್ಮ ಮನಸ್ಸು ತುಂಬಾ ತುಂಬ್ಕೊಂಡ್ಬಿಟ್ಟಿದ್ಯಾ. ನಿನ್ನನ್ನು ಕಳಿಸ್ಕೊಡೋಕೆ ಮನಸ್ಸೇ ಬರ್ತಿಲ್ಲ. ನೋಡಮ್ಮ, ನನ್ನ ಮಗನ್ ಮಾತು ಹೊರಟಾದ್ರೂ ಅವನ ಮನಸ್ಸು ನಿನ್ನಷ್ಟೇ ಮೃದು. ಅವನು ಏನೇ ಅಂದಿದ್ರು ತಲೆಗೆ ಹಾಕೋಬೇಡಮ್ಮ. ನಾನ್ ಬರ್ತೀನಿ. ನಾನು ಹೊರಡ್ತಾ ಇದ್ದೀನಿ. ಹೌದಾ? ಯಾಕೆ? ನನ್ ಕೆಲ್ಸ ಮುಗೀತು. ನೀನ್ ಗಿಡ ಬೆಳೆಸ್ಬೇಕು ಅಂತ ಇದ್ದಿದ್ದಲ್ವಾ? ಗಿಡ ಬೆಳೆಸೋಕೆ ಅಂತಾನೆ ಇದ್ದಿತ್ತು, ಆದ್ರೆ ಪ್ರೀತಿ ಬೆಳೆಸ್ಕೊಂಡ್ಬಿಟ್ಟೆ. ನಾನ್ ಬೆಳೆಸಿದ ಗಿಡದಲ್ಲಿ ಮೊಗ್ಗು ಬಿಟ್ಟಿದೆ. ಅದರಳದ ಮೇಲೆ ನಾನೇ ಈ ಮನೆಗೆ ಸೇರಿ ಆ ಹೂವನ್ನು ಮುಡ್ಕೋತೀನಿ. ಬರ್ತೀನಿ. ಅಣ್ಣ ಅಣ್ಣ, ಪ್ರಿಯಾ ಬಂದ್ಬಿಟ್ಲು. ಪ್ರಿಯಾ ಬಂದ್ಬಿಟ್ಲು. ಅಣ್ಣ, ತಲೆ ತಲೆ ಮಲ್ಲನ್ ತಲೆ. ತಂಗಿ ಅಂದ್ರೆ ನೀನೇ ಅಮ್ಮ. ಅವನ್ ತಲೆ ತರ್ತೀನಿ ಅಂತ ಕೊಟ್ಟು ಮಾತನ್ನ ಉಳಿಸ್ಕೊಂಡ್ಬಿಟ್ಟಮ್ಮ. ಈ ಮನೆಯಲ್ಲಿ ಗಂಡಸರು ನಾವ್ಯಾರು ಅಲ್ಲಮ್ಮ, ನೀನು. ನನ್ನ ಮೇಲೆ ಹತ್ತುರಿತಾರ ದ್ವೇಷನ ನಾನು ಆರಿಸ್ಕೋಬೇಕು. ಮೊದ್ಲು ನಾನು ಅವನ್ ತಲೆ ನೋಡ್ಬೇಕು. ಎಲ್ಲಿ? ಕೊಡಮ್ಮ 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 ಅವನ್ ತಲೆ. ಅವ್ನ್ ಬುರುಡೆ ತರ್ತೀನಿ ಅಂತ ಹೇಳಿ ನಿನ್ ಮೊದ್ಲು ತುಂಬಿಸ್ಕೊಂಡ್ ಬಂದಿದ್ಯಾ? ಅವನ್ ತಲೆ ತರ್ತೀನಿ ಅಂತ ಹೇಳಿ ನಮ್ಮೆಲ್ಲರ ಕೈ ಕಟ್ಟಾಕ್ದೆ. ಈಗಿಂತ ಕೆಲಸ ಮಾಡಿದೆಯಲ್ಲ, ಏನಿದ್ರ ಅರ್ಥ? ನಾನು ಹೋಗಿದ್ದು ಅವನ್ ತಲೆ ತರಬೇಕು ಅಂತಾನೆ. ಆದ್ರೆ ಅವನು ದುಡ್ಡು ಕೂಡ ನೋಡಿ ತಲೆ ತಗ್ಸಿ ಸೋತು ಬಂದೆ. ಇಂತ ಮಾತಾಡಕ್ಕೆ ನಾಚಿಕೆ ಆಗಲ್ಲ ನಿನ್ಗೆ? ಇಲ್ಲ, ಹೆಮ್ಮೆ ಅನ್ಸುತ್ತೆ. ನಾನು ಅವ್ರನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಅವರನ್ನೇ ಮದುವೆ ಆಗ್ತೀನಿ. ತಲೆಗಿಲೆ ಕೆಟ್ಟಿದೇನಮ್ಮ ನಿನ್ಗೆ? ಅವನ ನಮ್ಮ ಮನೆ ಅಳಿಲ್ ಮಾಡ್ಕೊಳ್ಳೋದ ಸಾಧ್ಯವಿಲ್ಲ.
ಅವನ ಹೆಸರು ಕೇಳಿದ್ರೇನೆ ನನ್ನ ಮೈ ಎಲ್ಲ ಕುದಿಯುತ್ತೆ. ಅಂತವ್ನ ಕಾಲ್ ತೊಳೆದು ನಮ್ಮ ಮನೆ ಅಳಿರ್ ಮಾಡ್ಕೊಳ್ಳೋದ ಆಗಲ್ಲ. ನಿಮ್ಗೆ ನನ್ನ ಮೇಲೆ ಪ್ರೀತಿ ಹೆಚ್ಚ ಇಲ್ಲ ಅವ್ರ ಮೇಲೆ ದ್ವೇಷ ಹೆಚ್ಚ? ನೀವೇ ನಿರ್ಧಾರ ಮಾಡ್ಕೊಡಿ.